ದಮ್ಮು ಅಥವಾ ಉಬ್ಬಸ ಸಮಸ್ಯೆಗೆ ಮನೆಮದ್ದು. ಧೂಳು, ಹೊಗೆ, ವಾಯುಮಾಲಿನ್ಯ, ಶೀತಲ ವಾತಾವರಣ, ಮಾನಸಿಕ ಒತ್ತಡ, ಚಿಂತೆ ಮತ್ತು ಆನುವಂಶಿಕವಾಗಿಯೂ ಉಬ್ಬಸ ಬರುತ್ತದೆ. ಗುರುಗುರು ಶಬ್ದ ಸಹಿತ ಉಸಿರಾಡುವುದು, ಗಟ್ಟಿಯಾದ ಕಫ ಹೊರಗೆ ಬರುವುದು, ಕೆಲವೊಮ್ಮೆ ಜ್ವರ ಕಾಣಿಸುವುದು ಮತ್ತು ಇನ್ನಿತರ ಸಮಸ್ಯೆಗಳು ಉಬ್ಬಸದ ಲಕ್ಷಣ. ಉಬ್ಬಸದ ಸಂದರ್ಭದಲ್ಲಿ ಬಿಸಿಯಾದ ನೀರು ಅಥವಾ ಕಾಫಿಯನ್ನು ಸೇವಿಸಿದರೆ ಕಫ ಸಡಿಲವಾಗುತ್ತದೆ. ದಮ್ಮು ತೀವ್ರವಾದಾಗ ಸಾಸಿವೆ ಎಣ್ಣೆಯಲ್ಲಿ ಸೈಂಧವ ಲವಣವನ್ನು ಬೆರೆಸಿ ಅದನ್ನು ಬಿಸಿ ಮಾಡಿ ಬೆನ್ನಿಗೆ ಹಚ್ಚಬೇಕು. ನಂತರ ಒಂದು ಟವಲ್ ಅನ್ನು ಬಿಸಿ ನೀರಿನಲ್ಲಿ ಅದ್ದಿ ಬೆನ್ನಿಗೆ ಶಾಖ ಕೊಟ್ಟರೆ ಎದೆಗೂಡಿನಲ್ಲಿ ಕಫ ಸಡಿಲ ಹೊಂದಿ ಉಬ್ಬಸ ಕಡಿಮೆಯಾಗುತ್ತದೆ. ಜ್ಯೇಷ್ಠ ಮಧು, ಹಿಪ್ಪಲಿಯ ಚೂರ್ಣ ಮತ್ತು ಆಡುಸೊಗೆಯ ಎಲೆಯನ್ನು ಅರೆದು ಕಷಾಯ ಮಾಡಿ ತಣ್ಣಗಾದ ನಂತರ ಜೇನುತುಪ್ಪ ಬೆರೆಸಿ ದಿನಕ್ಕೆರಡು ಬಾರಿ ಕುಡಿಯಬೇಕು. ಎಕ್ಕದ ಬೇರಿನ ತೊಗಟೆ, ಜ್ಯೇಷ್ಠ ಮಧುವನ್ನು ಸಮ ಪ್ರಮಾಣದಲ್ಲಿ ಚೂರ್ಣ ಮಾಡಿ ಜೇನುತುಪ್ಪದ ಜೊತೆ ಸೇವಿಸಿದರೆ ಕಫಯುಕ್ತ ಉಬ್ಬಸ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲದೆ ಎಕ್ಕದ ಎಲೆಯ ಅಥವಾ ಹೂವಿನ ಪುಡಿಯಿಂದ ಬತ್ತಿ ಮಾಡಿ ಸೇದಿದರೆ ಉಬ್ಬಸ ತಾತ್ಕಾಲಿಕವಾಗಿ ಶಮನವಾಗುತ್ತದೆ. ಬಿಸಿ ನೀರಿಗೆ ಸ್ವಲ್ಪ ನೀಲಗಿರಿ ಎಣ್ಣೆ ಹಾಕಿ ಅದರ ಆವಿಯನ್ನು ಉಸಿರಾಟದ ಮೂಲಕ ದೇಹಕ್ಕೆ ಎಳೆದುಕೊಂಡರೆ ಉಬ್ಬಸ ಸಮಸ್ಯೆಗೆ ಉತ್ತಮ ಪರಿಣಾಮ ಬೀರುತ್ತದೆ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.